ಎಲ್ರಿಗೂ ನಮಸ್ಕಾರಗಳು. ಲಾಸ್ಟ್ ಎಪಿಸೋಡ್ನಲ್ಲಿ ಅಥವಾ ಲಾಸ್ಟ್ ವಿಡಿಯೋದಲ್ಲಿ ನಾನು ಅಂತಾರಾಷ್ಟ್ರೀಯ ಸಂಬಂಧಗಳು ಅಂದ್ರೇನು ಅನ್ನೋದರ ಬಗ್ಗೆ ನಾನು ಚರ್ಚೆ ಮಾಡಿದೆ. ಜಗತ್ತಿನಲ್ಲಿ ಎಷ್ಟೇ ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಅಥವಾ ತಾಂತ್ರಿಕವಾಗಿ ಪ್ರಗತಿಯನ್ನು ಹೊಂದಿದ್ದರೂ ಕೂಡ ಅದು ಒಂಟಿಯಾಗಿರಲಿಕ್ಕೆ ಬಯಸೋದಿಲ್ಲ. ಅದು ಕೂಡ ಇತರ ರಾಷ್ಟ್ರಗಳ ಜೊತೆಗೆ ಸಂಬಂಧವನ್ನು ಹೊಂದೋದು ಅತ್ಯಂತ ಅವಶ್ಯಕ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ಬೋದು. ಯಾವುದೇ ಒಂದು ರಾಷ್ಟ್ರ ಎಲ್ಲ ತನ್ನ ಒಂದು ಜನರ ಬೇಡಿಕೆಗಳನ್ನು ಈಡೇರಿಸ್ಕೊಳ್ಬೇಕು ಅಥವಾ ಈಡೇರಿಸಬೇಕು ಅನ್ನುವಂಥ ಒಂದು ಪ್ರಯತ್ನದಲ್ಲಿದ್ದಂಥ ಸಂದರ್ಭದಲ್ಲಿ ಅದು ಬೇರೆ ರಾಷ್ಟ್ರಗಳ ಒಂದು ಅವಲಂಬನೆಯನ್ನು ಮಾಡೋದು ಅತ್ಯಂತ ಅವಶ್ಯ ಮತ್ತು ಅನಿವಾರ್ಯ ಅನ್ನುವಂಥ ಅಂಶವನ್ನು ನಾವಿಲ್ಲಿ ಹೇಳಬೇಕಾಗ್ತದೆ. ನೋಡಿ, ಅಂತಾರಾಷ್ಟ್ರೀಯ ಸಂಬಂಧದ ಒಂದು ಪರಿಕಲ್ಪನೆ ಇವತ್ತಿನ ಒಂದು ಪರಿಕಲ್ಪನೆ ಅಲ್ಲ. ಪ್ರಾಚೀನ ಕಾಲದಲ್ಲೂ ಕೂಡ ರಾಷ್ಟ್ರಗಳು ತಮ್ಮದೇ ಆದಂಥ ರೀತಿಯ ಸಂಬಂಧವನ್ನು ಹೊಂದಿದ್ದು, ಆದರೆ ಆಗಿನ ಕಾಲದೊಳಗೆ ವ್ಯವಸ್ಥಿತವಾದಂಥ ಸಂಬಂಧವನ್ನು ಹೊಂದಿರಲಿಲ್ಲ. ಬಟ್ ಇವತ್ತಿನ ದಿವಸ ಸ್ಪೆಷಲಿ 1648 ವೆಸ್ಟ್ಫಾಲಿಯಾ ಒಪ್ಪಂದದ ನಂತರ ರಾಷ್ಟ್ರಗಳ ನಡುವಿನ ಒಂದು ಸಂಬಂಧ ಅನಿವಾರ್ಯ ಆಗಿದ್ದಂಥ ಒಂದು ಪರಿಸ್ಥಿತಿ ಉಂಟಾಗಿದ್ದನ್ನು ನಾವು ಗಮನಿಸ್ಬೋದು. ನಂತರ ಈ 21ನೇ ಶತಮಾನದ ಒಂದು ಅಂತಾರಾಷ್ಟ್ರೀಯ ರಾಜಕೀಯ ವ್ಯವಸ್ಥೆಯನ್ನು ನಾವು ಗಮನಿಸಿದಾಗ ಬಹಳಷ್ಟು ಬದಲಾವಣೆಗಳು ಉಂಟಾಗಿರುವುದನ್ನು ನಾವು ಇಲ್ಲಿ ಕಾಣಬೇಕಾಗ್ತದೆ. ಏನಿವೆ ಇಲ್ಲಿ ಅಂತಾರಾಷ್ಟ್ರೀಯ ಒಂದು ಸಂಬಂಧದ ಸ್ವರೂಪ ಅದು ಯಾವ ರೀತಿ ಇರ್ತದೆ, ಹೇಗಿರ್ತದೆ ಅನ್ನುವಂಥ ಕೆಲವು ಅಂಶವನ್ನು ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡಲಿಕ್ಕೆ ಇಷ್ಟಪಡ್ತೀನಿ. ವಿದ್ಯಾರ್ಥಿಗಳೇ, ಇಲ್ಲಿ ಅಂತಾರಾಷ್ಟ್ರೀಯ ಸಂಬಂಧ ಮುಖ್ಯವಾಗಿ international relations deal with the relation between states and international organization and other groups ಅನ್ನುವಂಥ ವಿಚಾರವನ್ನು ನಾವು ವ್ಯಕ್ತಪಡಿಸ್ಬೋದು. ಅಂದರೆ ಇದರ ಅರ್ಥ ಇಷ್ಟೇ, ಅಂತಾರಾಷ್ಟ್ರೀಯ ಸಂಬಂಧಗಳು ಅಂತಂದ್ರೆ ಒಂದು ರಾಷ್ಟ್ರ ಹಲವಾರು ರಾಷ್ಟ್ರಗಳ ಜೊತೆಗೆ ಅಥವಾ ಹಲವಾರು ರಾಷ್ಟ್ರಗಳ ಜೊತೆಗೆ ಹೊಂದುವಂಥ ಸಂಬಂಧ ಅಷ್ಟೇ ಅಲ್ಲ, ಅದು ರಾಷ್ಟ್ರಗಳ ನಡುವಿನ ಜೊತೆಗೆ ಇಲ್ಲಿ ಅಂತಾರಾಷ್ಟ್ರೀಯ ಸಂಘಟನೆಗಳು ಕೂಡ ಇರ್ತವೆ. ಆ ಸಂಘಟನೆಗಳ ನಡುವಿನ ಸಂಬಂಧ, ಅದರ ಜೊತೆಗೆ ಹಲವಾರು ಒಂದು ಗ್ರೂಪ್ಸ್ ಅಂತ ನಾವು ಕರಿತೇವಲ್ಲ, ಅವುಗಳ ನಡುವೆ ಇರುವಂಥ ಸಂಬಂಧ ಅನ್ನುವಂಥ ವಿಚಾರವನ್ನು ನಾವು ವ್ಯಕ್ತಪಡಿಸ್ಬೋದು. ಇಲ್ಲಿ ನಾವು ಅಂತಾರಾಷ್ಟ್ರೀಯ ವ್ಯವಸ್ಥೆಯನ್ನು ನಾವು ಗಮನಿಸಿದಾಗ ಅದರಲ್ಲಿ ಎಸ್ಪೆಷಲಿ 20th ಸೆಂಚುರಿ ಒಂದು ಗಮನಿಸಿದಾಗ ರಾಷ್ಟ್ರಗಳು, ಅದರಲ್ಲಿ ಕೂಡ ಬಲಾಢ್ಯ ರಾಷ್ಟ್ರಗಳು ಅಂತ ನಾವು ಕರಿತೇವಲ್ಲ, ಬಲಾಢ್ಯ ರಾಷ್ಟ್ರಗಳು ಅಂತಾರಾಷ್ಟ್ರೀಯ ರಾಜಕೀಯ ವ್ಯವಸ್ಥೆಯಲ್ಲಿ ಅತ್ಯಂತ ಪ್ರಮುಖವಾದಂಥ ಪಾತ್ರವನ್ನು ವಹಿಸ್ತಾ ಇರೋದನ್ನು ನಾವಿಲ್ಲಿ ನೋಡ್ಬೋದು. ಇವತ್ತಿನ ಅಮೇರಿಕ ಇರ್ಬೋದು, ರಷ್ಯಾ ಇರ್ಬೋದು, ಚೈನಾ ಇರ್ಬೋದು, ಜಪಾನ್ ಇರ್ಬೋದು, ಫ್ರಾನ್ಸ್, ಜರ್ಮನಿ, ಹೀಗೆ ಬಹಳಷ್ಟು ರಾಷ್ಟ್ರಗಳು. ಕಾರಣ ಇಷ್ಟೇ, ಆರ್ಥಿಕವಾಗಿ, ರಾಜಕೀಯವಾಗಿ ಅಷ್ಟೇ ಅಲ್ಲ, ಅವು ತಾಂತ್ರಿಕವಾಗಿ ಅಥವಾ ಮಿಲಿಟರಿ ದೃಷ್ಟಿಕೋನದಲ್ಲೂ ಕೂಡ ಬಲಾಢ್ಯ ರಾಷ್ಟ್ರಗಳಾಗಿರುವ ಕಾರಣಕ್ಕಾಗಿ ಇಲ್ಲಿ ಅಂತಾರಾಷ್ಟ್ರೀಯ ವ್ಯವಸ್ಥೆಯಲ್ಲಿ ಅವು ಅತಿ ಹೆಚ್ಚಿನ ಒಂದು ಪ್ರಭಾವವನ್ನು ಇಲ್ಲಿ ಹೊಂದಿರೋದನ್ನು ನಾವಿಲ್ಲಿ ನೋಡ್ಬೋದು. ನೀವು ಗಮನಿಸಿದಾಗ ಬಲಹೀನ ರಾಷ್ಟ್ರಗಳು ಮುಖ್ಯವಾಗಿ ಏನಪ್ಪ ಅಂದ್ರೆ ಅಂತಾರಾಷ್ಟ್ರೀಯ ರಾಜಕೀಯ ವ್ಯವಸ್ಥೆಯಲ್ಲಿ ಪ್ರಮುಖವಾದಂಥ ಪಾತ್ರವನ್ನು ವಹಿಸಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಇವತ್ತಿನ ದಿವಸ ಅಮೇರಿಕ, ಇಂಗ್ಲೆಂಡ್, ಫ್ರಾನ್ಸ್, ಜರ್ಮನಿ, ಜಪಾನ್, ಚೈನಾ ಬಹಳ ಮಹತ್ವದ ಒಂದು ಪಾತ್ರವನ್ನು ವಹಿಸ್ತಾ ಇರೋದನ್ನು ನಾವಿಲ್ಲಿ ಗಮನಿಸ್ಬೋದು. ಅಷ್ಟೇ ಅಲ್ಲ, ಇವತ್ತಿನ ಒಂದು ಅಂತಾರಾಷ್ಟ್ರೀಯ ರಾಜಕೀಯ ವ್ಯವಸ್ಥೆಯನ್ನು ನಾವು ನೋಡಿದಾಗ ವ್ಯವಸ್ಥಿತವಾದಂಥ ಒಂದು ಸಂಬಂಧವನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕಾರಣ ಇಷ್ಟೇ, ಕೆಲವು ರಾಷ್ಟ್ರಗಳು, ಬಲಾಢ್ಯ ರಾಷ್ಟ್ರಗಳು, ಅವು ತಮ್ಮದೇ ಆದಂಥ ಒಂದು ಪ್ರಭುತ್ವವನ್ನು ಸಾಧಿಸಲಿಕ್ಕೆ ಸಾಕಷ್ಟು ಪ್ರಯತ್ನವನ್ನು ಅವು ಮಾಡ್ತವೆ. ಹೀಗಾಗಿ ಅಂತಾರಾಷ್ಟ್ರೀಯ ವ್ಯವಸ್ಥೆಯಲ್ಲಿ ಒಂದು ರೀತಿಯ ಪ್ರಕ್ಷುಬ್ಧವಾದಂಥ ವಾತಾವರಣವನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾಗ್ತದೆ. ಅಲ್ಲಿ ಯಾವುದೇ ಒಂದು ರೂಲ್ಸ್ ಆಗಲಿ ಅಥವಾ ರೆಗ್ಯುಲೇಷನ್ಸ್ ಆಗಲಿ ಅವು ಅಷ್ಟು ವ್ಯವಸ್ಥಿತವಾಗಿ ಜಾರಿಯಲ್ಲಿ ಬರಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ನೀವು ಗಮನಿಸ್ಬೋದು, 1945ರಲ್ಲಿ UN ಸ್ಥಾಪನೆ ಆಯಿತು. ಅದು ಮುಖ್ಯವಾಗಿ ಏನಪ್ಪ ಅಂದರೆ ಇಡೀ ಜಾಗತಿಕ ಒಂದು ಸಂಸ್ಥೆ. ಹಲವಾರು ರಾಷ್ಟ್ರಗಳ ಒಂದು ವರ್ತನೆಯನ್ನು ಅಥವಾ ಯುದ್ಧವನ್ನು ತಪ್ಪಿಸಬೇಕು ಅನ್ನುವಂಥ ಕಾರಣಕ್ಕಾಗಿ ಅದು ಸ್ಥಾಪನೆ ಆಗಿದ್ದೇನೋ ನಿಜ. ಆದರೆ ಇವತ್ತಿ ಕೂಡ ಅದು ಬಲಾಢ್ಯವಾದಂಥ ಸಂಸ್ಥೆಯಾಗಿ ಮಾರ್ಪಟ್ಟಿಲ್ಲ. ಬದಲಾಗಿ ಬಲಾಢ್ಯ ರಾಷ್ಟ್ರಗಳ ಒಂದು ಕಪಿಮುಷ್ಟಿಯಲ್ಲಿ ಸಿಲುಕಿಕೊಂಡು ಅದು ತನ್ನ ಕಾರ್ಯವನ್ನು ನಿರ್ವಹಿಸ್ತಾ ಇರುವುದನ್ನು ನಾವಿಲ್ಲಿ ಗಮನಿಸ್ಬೋದು. ಪರಿಣಾಮವಾಗಿ ಅದು ಸಾಮಾನ್ಯವಾಗಿ ಏನಪ್ಪ ಅಂದ್ರೆ ಬಲಾಢ್ಯ ರಾಷ್ಟ್ರಗಳು ತಮ್ಮದೇ ಆದಂಥ ಒಂದು ಪ್ರಭುತ್ವವನ್ನು ಸಾಧಿಸುವಂಥ ಒಂದು ಪ್ರಯತ್ನವನ್ನು ಅವು ಮಾಡ್ತವೆ. ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಸಂಬಂಧದಲ್ಲಿ ಈಗಾಗಲೇ ಬಲಾಢ್ಯ ರಾಷ್ಟ್ರಗಳು ತಮ್ಮದೇ ಆದಂಥ ನೀತಿಯನ್ನು ಅನುಸರಿಸುವುದರ ಮುಖಾಂತರ ಅಂತಾರಾಷ್ಟ್ರೀಯ
ನೀತಿ ನಿಯಮಗಳನ್ನು ಗಾಳಿಗೆ ತೂರುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ನಾವು ಕಾಣ್ಬೋದು. ಹೀಗಾಗಿ ರಾಷ್ಟ್ರಗಳ ವರ್ತನೆಯಲ್ಲಿ ಸಾಕಷ್ಟು ಭಿನ್ನವಾದಂತಹ ಒಂದು ಅಂಶವನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ನೀವು ಗಮನಿಸ್ಬೋದು, 19ನೇ ಶತಮಾನದ ಅಂತಾರಾಷ್ಟ್ರೀಯ ವ್ಯವಸ್ಥೆ ಮತ್ತು 21ನೇ ಶತಮಾನದ ಅಂತಾರಾಷ್ಟ್ರೀಯ ರಾಜಕೀಯ ವ್ಯವಸ್ಥೆಯಲ್ಲಿ ಸಾಕಷ್ಟು ಬದಲಾವಣೆಗಳು ಆಗಿರೋದನ್ನು ನಾವಿಲ್ಲಿ ಗಮನಿಸ್ಬೋದು. ಆಗಿನ ಕಾಲದಲ್ಲಿ ಇಂಗ್ಲೆಂಡ್, ಪರ್ಷಿಯಾ ಮೊದಲಾದ ರಾಷ್ಟ್ರಗಳು, ಫ್ರಾನ್ಸ್ ಇರ್ಬೋದು, ರಷ್ಯಾ ಇರ್ಬೋದು, ಮೊದಲಾದ ರಾಷ್ಟ್ರಗಳು ಬಹಳಷ್ಟು ಪ್ರಭುತ್ವವನ್ನು ಹೊಂದಿದ್ದು. ಆದರೆ 20ನೇ ಶತಮಾನದ ಅಂತಾರಾಷ್ಟ್ರೀಯ ರಾಜಕೀಯ ವ್ಯವಸ್ಥೆಯಲ್ಲಿ ಸಾಕಷ್ಟು ಬದಲಾವಣೆಗಳು ಆಗಿರೋದನ್ನು ನಾವು ಕಾಣ್ತೀವಿ. ಇವತ್ತಿನ ದಿವಸ ಅಮೇರಿಕಾ, ರಷ್ಯಾ, ಚೈನಾ, ಆಸ್ಟ್ರೇಲಿಯಾ, ಜಪಾನ್ ಮೊದಲಾದ ರಾಷ್ಟ್ರಗಳು ಅಂತಾರಾಷ್ಟ್ರೀಯ ರಾಜಕೀಯ ವ್ಯವಸ್ಥೆಯಲ್ಲಿ ತಮ್ಮದೇ ಆದಂಥ ಒಂದು ಪ್ರಭುತ್ವವನ್ನು ಇಲ್ಲಿ ಹೊಂದಿರೋದನ್ನು ನಾವಿಲ್ಲಿ ಗಮನಿಸ್ಬೋದು. ಇವತ್ತಿನ ದಿವಸ ನಾರ್ತ್ ಕೊರಿಯಾ ಇರ್ಬೋದು. ನಾರ್ತ್ ಕೊರಿಯಾ ಅದು ಡಿಕ್ಟೇಟರ್ ಅಥವಾ ನಿರಂಕುಶ ಪ್ರಭುತ್ವವನ್ನು ಕಿಮ್ ಜಾಂಗ್ ಉನ್ ಒಬ್ಬ ಯುವಕ ಇವತ್ತಿನ ದಿವಸ ಇಡೀ ನಾರ್ತ್ ಕೊರಿಯಾ ದೇಶವನ್ನು ಆಳ್ತಾ ಇರೋದನ್ನ ಕಾಣ್ತೀವಿ. ಆತ ಇಡೀ ಜಗತ್ತಿಗೆ ಮಾರಕವಾಗಿ ಪರಿಗಣಿಸಲ್ಪಟ್ಟಿರೋದನ್ನು ಕಾಣ್ತೀವಿ. ಕಾರಣ ಇಷ್ಟೇ, ಅದು ಕೂಡ ನ್ಯೂಕ್ಲಿಯರ್ ಟೆಕ್ನಾಲಜಿನ, ನ್ಯೂಕ್ಲಿಯರ್ ಬಾಂಬನ್ನು ಅಥವಾ ಇತರೆ ಒಂದು ವಿನಾಶಕಾರಿ ಅಸ್ತ್ರವನ್ನು ಇಲ್ಲಿ ಹೊಂದುವ ಮೂಲಕ ಇಡೀ ಜಾಗತಿಕ ಅಶಾಂತಿಗೆ ಕಾರಣವಾಗಿರೋದನ್ನು ನಾವು ಗಮನಿಸ್ಬೋದು. ಅಷ್ಟೇ ಅಲ್ಲ, ಇನ್ನೂ ಹಲವಾರು ರಾಷ್ಟ್ರಗಳು ಆ ರೀತಿಯೊಳಗೆ ಅಸ್ತಿತ್ವದಲ್ಲಿ ಇರೋದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಅಷ್ಟೇ ಅಲ್ಲ, ನೀವು ಗಮನಿಸಬೇಕಾಗ್ತದೆ, ಅಂತಾರಾಷ್ಟ್ರೀಯ ರಾಜಕೀಯ ವ್ಯವಸ್ಥೆಯಲ್ಲಿ ಎಲ್ಲ ರಾಷ್ಟ್ರಗಳು ಒಂದೇ ರೀತಿ ಹಿತಾಸಕ್ತಿಯನ್ನು ಹೊಂದಿರ್ತವಂತೇನಿಲ್ಲ. ಭಾಳಷ್ಟು ಭಿನ್ನವಾದಂಥ ಹಿತಾಸಕ್ತಿ. ಈಗಾಗಲೇ ನಾನು ಹೇಳಿದೆ, ಐಡಿಯಾಲಜಿ ಡಿಫ್ರೆಂಟ್ ಆದಂಥ ಐಡಿಯಾಲಜಿಯನ್ನು ಹೊಂದಿರ್ತವೆ. ಕಮ್ಯುನಿಸ್ಟ್ ಐಡಿಯಾಲಜಿ ಇರ್ಬೋದು, ಡೆಮೊಕ್ರೆಟಿಕ್ ಐಡಿಯಾಲಜಿ ಇರ್ಬೋದು, ಅಥವಾ ಮಿಲಿಟ್ರಿ ಸಿಸ್ಟಮ್ ಇರ್ಬೋದು, ಅಥವಾ ಟೋಟಲಿಯಾರಿಟಿಯನ್ ಸಿಸ್ಟಮ್ ಇರ್ಬೋದು. ಹೀಗೆ ಬೇರೆ ಬೇರೆ ಒಂದು ಐಡಿಯಾಲಜಿಯನ್ನು ಹೊಂದಿರುವ ಕಾರಣಕ್ಕಾಗಿ ರಾಷ್ಟ್ರಗಳು ಏನು ಮಾಡ್ತವೆ ಅಂದ್ರೆ, ಆ ಒಂದು ಐಡಿಯಾಲಜಿಯನ್ನು ಪ್ರೊಟೆಕ್ಷನ್ ಮಾಡಿಕೊಳ್ಳಿಕ್ಕೆ ಅಥವಾ ತಮ್ಮ ಹಿತಾಸಕ್ತಿಯನ್ನು ರಕ್ಷಣೆ ಮಾಡಿಕೊಳ್ಳುವಂತಹ ಒಂದು ಮನೋಭಾವನೆಯನ್ನು ಅಂತಾರಾಷ್ಟ್ರೀಯ ವ್ಯವಸ್ಥೆಯಲ್ಲಿ ರಾಷ್ಟ್ರಗಳು ಹೊಂದಿರೋದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಹೀಗಾಗಿ ಅಂತಾರಾಷ್ಟ್ರೀಯ ವ್ಯವಸ್ಥೆಗಳು ನಿರಂತರವಾದಂತಹ ಒಂದು ಬದಲಾವಣೆಯ ಒಂದು ಗುಣವನ್ನು ಹೊಂದಿರೋದನ್ನು ನಾವಿಲ್ಲಿ ಗಮನಿಸ್ಬೋದು. ಪ್ರತಿ ಕ್ಷಣವೂ ಕೂಡ ಸಾಕಷ್ಟು ಬದಲಾವಣೆಯ ಒಂದು ಗುಣವನ್ನು ಅಂತಾರಾಷ್ಟ್ರೀಯ ಸಂಬಂಧ ಹೊಂದಿರೋದನ್ನು ನಾವಿಲ್ಲಿ ಗಮನಿಸ್ಬೋದು. ಇನ್ನು ಎರಡನೇದಾಗಿ ಟ್ರೆಡಿಷ್ನಲ್ ಮೆಥಡ್. ನಾವು ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನವನ್ನು ಸಾಮಾನ್ಯವಾಗಿ ಒಂದು ಸಾಂಪ್ರದಾಯಿಕ ವಿಧಾನವನ್ನು ಅನುಸರಿಸೋದ್ರ ಮೂಲಕ ಅಧ್ಯಯನ ಮಾಡ್ತಾಯಿದ್ವಿ. ಬಟ್ ಅಟ್ ಪ್ರೆಸೆಂಟ್ ಏನಪ್ಪ ಅಂದ್ರೆ, ವರ್ಣನಾತ್ಮಕ ರೀತಿಯೊಳಗೆ ಅಥವಾ ಬೇರೆ ಬೇರೆ ವೈಜ್ಞಾನಿಕ ದೃಷ್ಟಿಯೊಳಗೆ ನಾವು ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ಇಲ್ಲಿ ಅಧ್ಯಯನ ಮಾಡ್ತಾ ಇರೋದನ್ನು ನಾವಿಲ್ಲಿ ಗಮನಿಸ್ಬೋದು. ಅಷ್ಟೇ ಅಲ್ಲ, ಇನ್ನೊಂದು ಹೇಳಬೇಕು ಅಂತಂದ್ರೆ, ಅಂತಾರಾಷ್ಟ್ರೀಯ ಸಂಬಂಧದ ಸ್ವರೂಪ ಯಾವ ರೀತಿ ಇರ್ತದಪ್ಪ ಅಂದ್ರೆ, ಅದು ಇಟ್ ಡಿಪೆಂಡ್ಸ್ ಅಪಾನ್ ಹ್ಯೂಮನ್ ನೇಚರ್ ಅಂತ ನಾವು ಕರಿತೇವೆ. ಮನುಷ್ಯ ಯಾವ ರೀತಿ ವರ್ತಿಸ್ತಾನೋ ಅದೇ ರೀತಿಯೊಳಗೆ ರಾಷ್ಟ್ರಗಳು ಕೂಡ ತಮ್ಮ ವರ್ತನೆಯನ್ನು ಇಲ್ಲಿ ಹೊಂದಿರೋದನ್ನು ನಾವು ಕಾಣ್ತೀವಿ. ಮನುಷ್ಯ ಯಾವ ರೀತಿ ತನ್ನ ಹಿತಾಸಕ್ತಿ, ತನ್ನ ಆದರ್ಶವನ್ನು ರಕ್ಷಣೆ ಮಾಡಿಕೊಳ್ಬೇಕು ಅನ್ನುವಂಥ ಪ್ರಯತ್ನದಲ್ಲಿ ಮಾಡ್ತಾನೋ, ಅದೇ ರೀತಿಯಾಗಿ ಪ್ರತಿಯೊಂದು ರಾಷ್ಟ್ರಗಳು ಕೂಡ ತಮ್ಮ ಹಿತಾಸಕ್ತಿಗಳಿಗೆ ಕಟ್ಟು ಬಿದ್ದಿರ್ತೋ ಆ ಹಿತಾಸಕ್ತಿಯನ್ನು ರಕ್ಷಣೆ ಮಾಡಿಕೊಳ್ಳಿಕ್ಕೆ ಅವು ನಿರಂತರವಾದ ಪ್ರಯತ್ನವನ್ನು ಇಲ್ಲಿ ಮಾಡ್ತಾ ಇರೋದನ್ನು ನಾವಿಲ್ಲಿ ಗಮನಿಸ್ಬೋದು. ಇನ್ನು ಇನ್ನೊಂದು ಬಹಳ ಮಹತ್ವದ ಒಂದು ಸಂಗತಿ ಅಂತಂದ್ರೆ, ದೇ ಆರ್ ಇಂಟರ್ನ್ಯಾಷನಲ್ ವ್ಯವಸ್ಥೆಯಲ್ಲಿ, ಅಂತಾರಾಷ್ಟ್ರೀಯ ಸಂಬಂಧದ ವ್ಯವಸ್ಥೆಯಲ್ಲಿ ಸಾಮಾನ್ಯವಾಗಿ ರಾಷ್ಟ್ರಗಳು ಪರಸ್ಪರ ಅವಲಂಬಿತವಾಗಿವೆ ಅಂತ ಹೇಳ್ಬೋದು. ಇಲ್ಲಿ ನೀವು ಯಾವುದೇ ಒಂದು ರಾಷ್ಟ್ರ ಇವತ್ತಿನ ಒಂದು ಜಗತ್ತಿನೊಳಗೆ 21ನೇ ಶತಮಾನದ ರಾಜಕೀಯ ವ್ಯವಸ್ಥೆಯಲ್ಲಿ ರಾಷ್ಟ್ರಗಳು ಒಂಟಿಯಾಗಿರೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಂಟಿಯಾಗಿದ್ದು ಅಂತಂದ್ರೆ ಅವು ಪ್ರಗತಿಯನ್ನು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತಿನ ದಿವಸ ನಾರ್ತ್ ಕೊರಿಯಾದ ಪರಿಸ್ಥಿತಿಯನ್ನು ನಾವು ನೋಡಿದಾಗ, ನಾರ್ತ್ ಕೊರಿಯಾ ಭಾಳಷ್ಟು ಮಿಲಿಟ್ರಿ ದೃಷ್ಟಿಕೋನದ ಭಾಳಷ್ಟು ಪ್ರಗತಿಯನ್ನು ಹೊಂದಿದ್ರೂ ಕೂಡ ಬೇರೆ ಕ್ಷೇತ್ರದಲ್ಲಿ ಭಾಳಷ್ಟು ಹಿಂದಿರೋದನ್ನು ಕಾಣ್ತೀವಿ. ಇಟ್ ಈಸ್ ಬಿಕಾಸ್ ಆಫ್ ದೇರ್ ಐಡಿಯಾಲಜಿ ಅಂತ ಹೇಳ್ಬೋದು. ಇನ್ನೂ ಹಲವಾರು ರಾಷ್ಟ್ರಗಳು ಆ ರೀತಿಯೊಳಗೆ ಇರೋದನ್ನು ಕಾಣ್ತೀವಿ. ಪರಸ್ಪರ ಒಂದು ಅವಲಂಬನೆ ಅನಿವಾರ್ಯ ಅಂತ ಹೇಳ್ಬೋದು. ಆ ಮೂಲಕ ನಾವು ಆರ್ಥಿಕವಾಗಿ ಸಾಕಷ್ಟು ಪ್ರಗತಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ತಾಂತ್ರಿಕವಾಗಿ ಇನ್ನೂ ಹೆಚ್ಚಿನ ಮುಂದೆ ಪ್ರಗತಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ವೇಳೆ ಬೇರೆ ಬಲಾಢ್ಯ ರಾಷ್ಟ್ರಗಳ ಜೊತೆಗೆ ಅಥವಾ ತಾಂತ್ರಿಕವಾಗಿ ಬಹಳಷ್ಟು ಬಲಿಷ್ಠವಾದಂಥ ರಾಷ್ಟ್ರಗಳ ಜೊತೆಗೆ ಉತ್ತಮವಾದಂಥ ಸಂಬಂಧವನ್ನು ಹೊಂದಿದ್ರೆ, ಆ ರಾಷ್ಟ್ರಗಳಿಂದ ಸಹಕಾರವನ್ನು ಪಡೆಯುವುದರ ಮುಖಾಂತರ ನಾವು ಕೂಡ ಹೆಚ್ಚಿನ ಒಂದು ಪ್ರಗತಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಕ್ರಯೋಜನ್ ಎಂಜಿನನ್ನು
ರಷ್ಯಾ ನೀಡಿದರ ಪರಿಣಾಮವಾಗಿ ಇವತ್ತಿನ ದಿವಸ ನಾವು ಸ್ಪೇಸ್ ಟೆಕ್ನಾಲಜಿಲಿ ಸಾಕಷ್ಟು ಸಾಧನೆ ಮಾಡಿರೋದನ್ನು ನಾವು ಕಾಣ್ತೀವಿ. ಅಷ್ಟೇ ಇಲ್ಲ, ಇವತ್ತಿನ ದಿವಸ ಅಮೇರಿಕ ಇರ್ಬೋದು, ಜಪಾನ್ ಇರ್ಬೋದು, ಬೇರೆ ಬೇರೆ ದೇಶಗಳು ಈ ಅಟ್ ಪ್ರೆಸೆಂಟ್ ಸಾಕಷ್ಟು ಸಹಾಯವನ್ನು ಮಾಡ್ತಾ ಇರೋದನ್ನ ಕಾಣ್ತೀವಿ. ನೋಡಿ, ಇವತ್ತಿನ ದಿವಸ ಕೋವಿಡ್-19 ಸಮಸ್ಯೆಯನ್ನು ಎದುರಿಸುವಂಥ ಸಂದರ್ಭದಲ್ಲಿ ಭಾರತಕ್ಕೆ ಜಗತ್ತಿನ ಬಹುತೇಕ ರಾಷ್ಟ್ರಗಳು ಸಹಾಯ ಸಹಕಾರವನ್ನು ಕೊಡ್ತಾ ಇರೋದನ್ನ ಕಾಣ್ತೀವಿ. ಅಷ್ಟೇ ಅಲ್ಲ, ಭಾರತವು ಕೂಡ ಬೇರೆ ರಾಷ್ಟ್ರಗಳು ಸಮಸ್ಯೆಯನ್ನು ಎದುರಿಸ್ತಾ ಇರುವಂಥ ಸಂದರ್ಭದಲ್ಲಿ ಅದು ಕೂಡ ಸಾಕಷ್ಟು ಸಹಾಯ ಸಹಕಾರ ಕೊಟ್ಟಿದ್ದನ್ನು ಕಾಣ್ತೀವಿ. ಅಂದರೆ ಇಟ್ ಡಿಪೆಂಡ್ ಅಂದರೆ ಇದೇನು ತೋರಿಸ್ತಪ್ಪ ಅಂದ್ರೆ ಪರಸ್ಪರ ಅವಲಂಬನೆ ಅಂತ ಹೇಳ್ಬೋದು. ಇಂಟರ್ನ್ಯಾಷನಲ್ ಪೊಲಿಟಿಕ್ಸ್ ಮುಖ್ಯವಾಗಿ ಏನಂತಂದ್ರೆ ಇಲ್ಲಿ ಪಾಮರ್ ಆ್ಯಂಡ್ ಪರ್ಕಿನ್ಸ್ ತನ್ನದೇ ಆದಂಥ ಒಂದು ಅಭಿಪ್ರಾಯವನ್ನು ಇಲ್ಲಿ ವ್ಯಕ್ತಪಡಿಸ್ತಾರೆ ನಾವು ಕಾಣ್ತೀವಿ. ಇದು ಮುಖ್ಯವಾಗಿ ರಾಜಕೀಯ ಮತ್ತು ರಾಜಕೀಯೇತರ ವಿಷಯವನ್ನು ಅಧ್ಯಯನ ಮಾಡ್ತದೆ ಅನ್ನೋ ಒಂದು ವಿಚಾರವನ್ನು ಇಲ್ಲಿ ಪಾಮರ್ ಆ್ಯಂಡ್ ಪರ್ಕಿನ್ಸ್ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾನೆ. ಅಧಿಕೃತ ವ್ಯವಹಾರಗಳು, ಅನಧಿಕೃತವಾದಂಥ ವ್ಯವಹಾರಗಳು ಅಂತಾರಾಷ್ಟ್ರೀಯ ವ್ಯಾಪ್ತಿಯಲ್ಲಿ ಬರ್ತವೆ ಅನ್ನೋದು ವಿಚಾರವನ್ನು ಇಲ್ಲಿ ಪಾಮರ್ ಆ್ಯಂಡ್ ಪರ್ಕಿನ್ಸ್ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರನ್ನ ಕಾಣ್ತೀವಿ. ಅಷ್ಟೇ ಇಲ್ಲ, ಇಂಟರ್ನ್ಯಾಷನಲ್ ರಿಲೇಷನ್ಸ್ ಈಸ್ ನಥಿಂಗ್ ಬಟ್ ಪವರ್ ಪೊಲಿಟಿಕ್ಸ್ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಬಲಕ್ಕಾಗಿ ರಾಷ್ಟ್ರಗಳು ಪೈಪೋಟಿಯನ್ನು ಮಾಡ್ತವೆ ಅಂತ. ಇವತ್ತಿನ ದಿವಸ ನೀವು ಗಮನಿಸ್ಬೋದು, ಇಡೀ ಜಗತ್ತಿನ ಮೇಲೆ ತಮ್ಮದೇ ಆದಂಥ ಪ್ರಭುತ್ವವನ್ನು ಸಾಧಿಸಲಿಕ್ಕೆ ಅಮೇರಿಕ, ರಷ್ಯಾ ಮತ್ತು ಚೈನಾದ ನಡುವೆ ಪೈಪೋಟಿಯೇ ಇರುವುದನ್ನು ಕಾಣ್ತೀವಿ. ಕಾರಣ ಇಷ್ಟೇ, ಅವು ಮಿಲಿಟ್ರಿ ದೃಷ್ಟಿಕೋನದ ಸಾಕಷ್ಟು ಬಲಾಢ್ಯ ರಾಷ್ಟ್ರಗಳು ಆಗಿರುವುದನ್ನು ನಾವು ಗಮನಿಸ್ಬೋದು. ಆ ಕಾರಣಕ್ಕಾಗಿ ಇಡೀ ಜಗತ್ತಿನ ಹಲವಾರು ರಾಷ್ಟ್ರಗಳ ಮೇಲೆ ತಮ್ಮದೇ ಆದಂಥ ಪ್ರಭುತ್ವವನ್ನು, ಹೆಜಮನಿ ಅಂತ ನಾವು ಕರಿತೀವಲ್ಲ, ಯಜಮಾನಿಕೆಯನ್ನು ಪ್ರದರ್ಶನ ಮಾಡ್ತಾ ಇರೋದನ್ನು ನಾವಿಲ್ಲಿ ಗಮನಿಸ್ಬೋದು. ಪ್ರತಿಯೊಂದು ರಾಷ್ಟ್ರಗಳು ಕೂಡ ತಮ್ಮ ಸಾರ್ವಭೌಮತ್ವವನ್ನು ರಕ್ಷಣೆ ಮಾಡಿಕೊಳ್ಳೋ ಸಲುವಾಗಿ ಹೆಚ್ಚೆಚ್ಚು ಒಂದು ಬಲಾಢ್ಯವಾಗ್ತಾ ಇರೋದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಹೀಗೆ ಸಾಮಾನ್ಯವಾಗಿ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಅದರ ಒಂದು ನೇಚರ್ ಏನಪ್ಪ ಅಂದ್ರೆ ನಿರಂತರವಾದಂಥ ಒಂದು ಬದಲಾವಣೆಯ ಒಂದು ಸ್ವರೂಪವನ್ನು ಅದು ಹೊಂದಿರುವುದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ವಿದ್ಯಾರ್ಥಿಗಳೇ, ಇದರ ಒಂದು ಸ್ವರೂಪವನ್ನು ನಾವು ಗಮನಿಸಿದಾಗ, ಅಂತಾರಾಷ್ಟ್ರೀಯ ಸಂಬಂಧಗಳ ಒಂದು ಸ್ವರೂಪವನ್ನು ನಾವು ನೋಡಿದಾಗ, ಎಲ್ಲ ಕಾಲ ಎಲ್ಲ ಸಂದರ್ಭದಲ್ಲಿ ಕೂಡ ರಾಷ್ಟ್ರಗಳು ಸಹಕಾರದಿಂದ ಇರ್ತವೆ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಕೆಲವು ಸಂದರ್ಭದಲ್ಲಿ ರಾಷ್ಟ್ರಗಳು ಸಹಕಾರಯುತವಾದಂಥ ಸಂಬಂಧವನ್ನು ಹೊಂದ್ಬೋದು, ಇನ್ನು ಕೆಲವು ಕಾಲದಲ್ಲಿ ಅವು ಅಸಹಕಾರದಿಂದ ನಡೆಯುವಂತಹ ಒಂದು ವಾತಾವರಣವು ಕೂಡ ಇರೋದನ್ನು ನಾವಿಲ್ಲಿ ಗಮನಿಸ್ಬೋದು. ಎಷ್ಟೋ ಸಂದರ್ಭದಲ್ಲಿ ಅಮೇರಿಕ, ರಷ್ಯಾ ಕೆಲವು ಸಂದರ್ಭದಲ್ಲಿ ವೈರತ್ವವನ್ನು ಹೊಂದಿದ್ದು, ಕೆಲವು ಸಂದರ್ಭದಲ್ಲಿ ಸಹಕಾರಯುತವಾದಂಥ ಸಂಬಂಧವನ್ನು ಕೂಡ ಹೊಂದಿದ್ದನ್ನು ನಾವು ಮಾಡ್ತೀವಿ. ಅದೇ ರೀತಿಯಾಗ ಭಾರತ ಮತ್ತು ಅಮೇರಿಕ ಕೆಲವು ಸಂದರ್ಭದಲ್ಲಿ ಸಹಕಾರಯುತವಾದಂಥ ಸಂಬಂಧವನ್ನು ಹೊಂದಿದ್ದು, ಕೆಲವು ಸಂದರ್ಭದಲ್ಲಿ ಮುಖ್ಯವಾಗಿ ಅಸಹಕಾರಯುತವಾದಂಥ ಸಂಬಂಧವನ್ನು ಕೂಡ ಇದ್ದಿದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಭಾರತ ಮತ್ತು ಚೈನಾ ಯಾವಾಗಲೂ ಕೂಡ ಅಲ್ಲಿ ನಾನ್ ಕೋಆಪರೇಷನ್ ಅಸ್ತಿತ್ವದಲ್ಲಿ ಇರೋದನ್ನು ನಾವಿಲ್ಲಿ ಗಮನಿಸ್ಬೋದು. ಇದು ಇದರ ಮೊಟ್ಟ ಮೊದಲನೇ ಒಂದು ಪ್ರಮುಖವಾದಂಥ ಅಂಶ ಅಂತ ಹೇಳ್ಬೋದು. ಜೊತೆಗೆ ಕೆಲವು ಸಂದರ್ಭದಲ್ಲಿ ರಾಷ್ಟ್ರಗಳ ನಡುವೆ ವೈರತ್ವ, ಬಿಕ್ಕಟ್ಟು ತಲೆದೋರುವಂಥ ಸಾಧ್ಯತೆ ಹೆಚ್ಚಿರೋದನ್ನು ನಾವು ಇಲ್ಲಿ ಗಮನಿಸಬೇಕಾಗ್ತದೆ. ಅಷ್ಟೇ ಅಲ್ಲ, ಕೆಲವು ಸಂದರ್ಭದಲ್ಲಿ ರಾಷ್ಟ್ರಗಳು ಉತ್ತಮವಾದಂಥ ಸಂಬಂಧವನ್ನು ಹೊಂದ್ಬೋದು. ಇವತ್ತಿನ ದಿವಸ ರಷ್ಯಾದ ಜೊತೆಗೆ, ಅಮೇರಿಕಾದ ಜೊತೆಗೆ, ಇನ್ನೂ ಹಲವಾರು ಪ್ರಮುಖ ರಾಷ್ಟ್ರಗಳ ಜೊತೆಗೆ ಭಾರತ ಉತ್ತಮವಾದಂಥ ಸಂಬಂಧವನ್ನು ಹೊಂದಿರುವುದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ವ್ಯವಸ್ಥೆಯಲ್ಲಿ ರಾಷ್ಟ್ರಗಳು ಕೆಲವು ರಾಷ್ಟ್ರಗಳನ್ನು ತಮ್ಮ ಅಂಕಿತದಲ್ಲಿ ಇಟ್ಕೊಳ್ಳುವಂಥ ಒಂದು ಪ್ರಯತ್ನದಲ್ಲಿ ತೊಡಗ್ತಾ ಇರೋದನ್ನು ನಾವು ಗಮನಿಸಬೇಕಾಗ್ತದೆ. ಇದಕ್ಕೆ ನಾನು ಒಂದು ಎಕ್ಸಾಂಪಲ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಅಮೇರಿಕ ನೇತೃತ್ವದ ಒಂದು ನ್ಯಾಟೋ ಬಣ ಇರಾನದ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಸಾಕಷ್ಟು ಹಸ್ತಕ್ಷೇಪ ಮಾಡ್ತಾ ಇರೋದನ್ನು ನಾವು ಕಾಣ್ತೀವಿ. ಕಾರಣ ಇಷ್ಟೇ, ಇರಾನ್ ಅಣು ಒಂದು ತಂತ್ರಜ್ಞಾನವನ್ನು ಬಳಕೆ ಮಾಡಿಕೊಂಡು ಅದು ಜಾಗತಿಕ ಶಾಂತಿಗೆ ಧಕ್ಕೆಯನ್ನು ತರ್ತಾ ಇದೆ ಅನ್ನುವಂಥ ಒಂದು ಆರೋಪವನ್ನು ಅಮೇರಿಕ ಹೊರಿಸ್ತಾ ಇರೋದನ್ನ ಕಾಣ್ತೀವಿ. ಇಂಥ ಒಂದು ಸಂದರ್ಭದಲ್ಲಿ ಅಲ್ಲಿ ರಾಷ್ಟ್ರಗಳ ಅಮೇರಿಕ ಮತ್ತು ಇರಾನ್ ನಡುವೆ ಬಹಳಷ್ಟು ಒಂದು ರೀತಿಯ ವೈರತ್ವ, ಬಹಳಷ್ಟು ಅಥವಾ ಅವುಗಳ ಆ ರಾಷ್ಟ್ರಗಳ ನಡುವೆ ಸಾಕಷ್ಟು ಸಂಘರ್ಷ ಇಲ್ಲಿ ಉಂಟಾಗಿದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಇಂಥ ಸಂದರ್ಭದಲ್ಲಿ ಯುದ್ಧಗಳು ಉಂಟಾಗುವಂಥ ಸಾಧ್ಯತೆಯನ್ನು ಅಲ್ಲಿಗಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಇವತ್ತಿನ ದಿವಸ ಅಂತಹ ಒಂದು ಸನ್ನಿವೇಶ ನಿರ್ಮಾಣ ಆಗಿಲ್ಲ. ಬದಲಾಗಿ ಯಾವುದೇ ಒಂದು ಸಂದರ್ಭದಲ್ಲಿ ರಾಷ್ಟ್ರಗಳ ನಡುವೆ
ಯುದ್ಧ ಸಂಭವಿಸುವಂಥ ಸಾಧ್ಯತೆ ಹೆಚ್ಚಾಗಿರೋದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ನೋಡಿ, ಇನ್ನೂ ಒಂದು ಉದಾಹರಣೆ ಕೊಡಬೇಕು ಅಂದರೆ ಫ್ರೆಶ್ ಆಗಿ ನಿನ್ನೆ ತಾನೇ ಇಸ್ರೇಲ್ ಮತ್ತು ಪ್ಯಾಲೆಸ್ತೈನ್ ನಡುವೆ ಕೆಲವು ಸಂದರ್ಭದಲ್ಲಿ ಸಹಕಾರ ಇತ್ತು, ಕೆಲವು ಸಂದರ್ಭದಲ್ಲಿ ವೈರತ್ವ ಇರುವ ಕಾರಣಕ್ಕಾಗಿ ಇಸ್ರೇಲ್ ಪ್ಯಾಲೆಸ್ತೈನ್ನ ಕೆಲವು ಪ್ರದೇಶಗಳ ಮೇಲೆ ವೈಮಾನಿಕ ದಾಳಿಯನ್ನು ನಡೆಸೋದ್ರ ಮುಖಾಂತರ ಭಾಳಷ್ಟು ಜನರ ಸಾವಿಗೆ ಕಾರಣ ಆಗಿರುವುದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಹೀಗೆ ಅಂತಾರಾಷ್ಟ್ರೀಯ ವ್ಯವಸ್ಥೆಯಲ್ಲಿ ಸಾಕಷ್ಟು ಬದಲಾವಣೆಯ ಒಂದು ಗುಣವನ್ನು ನಾವಿಲ್ಲಿ ಗಮನಿಸ್ಬೋದು. ಇನ್ನು ಎರಡನೇ ಮಹಾಯುದ್ಧ ನಿಮ್ಗೆ ಗೊತ್ತಿರುವಂಥ ಅಂಶ. ಎರಡನೇ ಮಹಾಯುದ್ಧದ ನಂತರ ಭಾಳಷ್ಟು ಬದಲಾವಣೆಗಳು ಉಂಟಾಗಿರೋದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಹೀಗಾಗಿ ಅಂತಾರಾಷ್ಟ್ರೀಯ ವ್ಯವಸ್ಥೆಯಲ್ಲಿ ರಾಷ್ಟ್ರಗಳು ಯಾವ ಸಂದರ್ಭದಲ್ಲಿ ಯಾವ ರೀತಿ ಇರ್ತವೋ, ಹೇಗೆ ಇರ್ತವೋ, ಯಾವ ರಾಷ್ಟ್ರ ಜೊತೆಗೆ ಉತ್ತಮವಾದಂಥ ಸಂಬಂಧವನ್ನು ಹೊಂದಿರ್ತವೋ, ಯಾವ ರಾಷ್ಟ್ರ ಜೊತೆಗೆ ಯಾವ ಸಂದರ್ಭದಲ್ಲಿ ವೈರತ್ವವನ್ನು ಹೊಂದವು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಹೀಗಾಗಿ ಅಂತಾರಾಷ್ಟ್ರೀಯ ಸಂಬಂಧಕ್ಕೆ ಸಂಬಂಧಪಟ್ಟಂತೆ ನಿಶ್ಚಿತವಾದಂಥ ಒಂದು ಡೆಫಿನಿಷನನ್ನು ಕೊಡಲಿಕ್ಕೆ ಬಹಳ ಕಷ್ಟ ಅನ್ನುವಂಥ ವಿಚಾರವನ್ನು ನಾವು ವ್ಯಕ್ತಪಡಿಸ್ಬೋದು. ಆದರೂ ಕೂಡ ಅಂತಾರಾಷ್ಟ್ರೀಯ ಸಂಬಂಧಗಳು ಅನ್ನುವಂಥ ವಿಷಯ ನಾವು ಅಧ್ಯಯನ ಮಾಡಲಿಕ್ಕೆ ಬೇಕು. ಕಾರಣ ಇಷ್ಟೇ, ಇವತ್ತಿನ ದಿವಸ ಭಾಳ ಮಹತ್ವದ ಒಂದು ಸಂಗತಿ ಅಂತಂದ್ರೆ ಜಾಗತಿಕ ಶಾಂತಿ ಇರ್ಬೋದು, ರಾಷ್ಟ್ರಗಳ ಪ್ರಗತಿ ಇರ್ಬೋದು, ಅಥವಾ ಶಾಂತಿ ಸೌಹಾರ್ದತೆ ಇರ್ಬೋದು, ಅದನ್ನು ಸಾಧನೆ ಮಾಡುವಂಥ ಒಂದು ಅವಶ್ಯಕತೆ ಇವತ್ತಿನ ದಿವಸ ಅತ್ಯಂತ ಅವಶ್ಯಕ ಆಗಿರೋದನ್ನು ನಾವಿಲ್ಲಿ ನೋಡ್ಬೋದು. ಕಾರಣ ಇಷ್ಟೇ, ಜಗತ್ತು 2 ಯುದ್ಧವನ್ನು ಕಂಡಿದೆ. 3ನೇ ಮಹಾಯುದ್ಧ ಆಯಿತು ಅಂತಂದ್ರೆ ಇಡೀ ಜಗತ್ತೇ ಸರ್ವನಾಶ ಆಗೋದ್ರಲ್ಲಿ ಯಾವುದೇ ರೀತಿಯ ಸಂದೇಹ ಇಲ್ಲ. ಹೀಗಾಗಿ ನಾವು ಮುಖ್ಯವಾಗಿ ಯಾವ್ಯಾವ ರಾಷ್ಟ್ರಗಳು ಯಾವ ರೀತಿ ಇರ್ತವೋ, ಹೇಗಿರ್ತವೋ, ಯಾವ್ಯಾವ ರಾಷ್ಟ್ರಗಳು ಜಾಗತಿಕ ಶಾಂತಿಗೆ ಯಾವ ರೀತಿ ಕೊಡುಗೆಯನ್ನು ಕೊಡ್ತವೋ, ಯಾವ ರೀತಿ ಜಾಗತಿಕ ಅಶಾಂತಿಗೆ ಕಾರಣ ಆಗ್ತವೋ ಅನ್ನುವಂಥ ವಿಷಯವನ್ನು ನಾವು ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನದಲ್ಲಿ ತಿಳ್ಕೊಳ್ಬೋದು. ಅಷ್ಟೇ ಅಲ್ಲ, ರಾಷ್ಟ್ರಗಳ ನಡುವೆ ಉತ್ತಮವಾದಂಥ ಸಂಬಂಧ ಇತ್ತು ಅಂದ್ರೆ ನಾವು ಸಾಕಷ್ಟು ಪ್ರಗತಿಯನ್ನು ಕೂಡ ಹೊಂದಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಅಥವಾ ಬಿಕ್ಕಟ್ಟು ಇದ್ದಂಥ ಸಂದರ್ಭದಲ್ಲಿ ಆ ಬಿಕ್ಕಟ್ಟಿಗೆ ಪರಿಹಾರವನ್ನು ಕೂಡ ಕಂಡುಕೊಳ್ಳಲಿಕ್ಕೆ ನಮಗೆ ಅಂತಾರಾಷ್ಟ್ರೀಯ ಸಂಬಂಧಗಳ ಒಂದು ಅವಶ್ಯಕತೆ ಇರೋದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಹೀಗಾಗಿ ಆ್ಯಸ್ ಎ ಸ್ಟೂಡೆಂಟ್ಸ್ ಆಫ್ ಪೊಲಿಟಿಕಲ್ ಸೈನ್ಸ್ ಮಸ್ಟ್ ಸ್ಟಡಿ ಇಂಟರ್ನ್ಯಾಷನಲ್ ರಿಲೇಷನ್ಸ್ ಅನ್ನುವಂಥ ವಿಚಾರವನ್ನು ನಾವು ವ್ಯಕ್ತಪಡಿಸ್ಬೋದು. ಇದಿಷ್ಟು ಅದಕ್ಕೆ ಸಂಬಂಧಪಟ್ಟಂಥ ವಿಚಾರ. ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಮುಖ್ಯವಾಗಿ ಅಂತಾರಾಷ್ಟ್ರೀಯ ಸಂಬಂಧಗಳ ಒಂದು ವ್ಯಾಪ್ತಿಯ ಬಗ್ಗೆ, ಅಂದರೆ ಅಂತಾರಾಷ್ಟ್ರೀಯ ಸಂಬಂಧಗಳು ಏನೇನನ್ನು ಅಭ್ಯಾಸ ಮಾಡ್ತದೆ ಅನ್ನುವಂಥ ವಿಚಾರವನ್ನು ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತೇನೆ. ನಮಸ್ಕಾರ.